ಅಂತೂ ಯಾದವ ಅಕ್ಷೋಣಿ ಸೈನ್ಯದ ಬಲವನ್ನು ಪಡೆದಿದ್ದಾಯಿತು. ಇನ್ನು ನಮ್ಮದೇ ಜಯ, ನಮ್ಮದೇ ವಿಜಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಪಾಂಡವರಿಂದ ಪಡೆವೆ ನಾನು, ಕೃಷ್ಣನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ವಹಿಸಿ ಬಿಡುವ ನನ್ನ ತಮ್ಮನು, ಭಾರತದ ಶಿರ ಹಾರಿಸಿ ಬಿಡುವ ವೀರ ಕೈಲನು. ಭೀಮನನ್ನು ವಹಿಸಿ ಬಿಡುವ ನನ್ನ ತಮ್ಮನು, ಭಾರತದ ಶಿರ ಹಾರಿಸಿ ಬಿಡುವ ವೀರ ಕೈಲನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಸಮುದಾಯ ಸಂಘವರು ಮಾರತಿಗಳು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಸಮುದಾಯ ಸಂಘವರು ಮಾರತಿಗಳು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಸ್ವಾಮಿ, ಯುದ್ಧವು ನಿಶ್ಚಿತವಾಯಿತು. ನಾನು ಮೊದಲೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು ಸ್ವಾಮಿ. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಆಗಿರದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪಾ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧವೆಲ್ಲ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತು. ವಾಸುದೇವ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತು. ಸಮರದಿಂದ ಪ್ರಾಣ ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರ ದಂಡವಿಂದು ಧರಣಿ ಪಾಪ ಹಾರಿಣಿ, ಧರಣಿ ಪಾಪ ಹಾರಿಣಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ. ಕರ್ಮಭೂಮಿ ಭಾರತವು ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ. ಭಯವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ. ವಾಸುದೇವ, ಈ ಮಾನಲೋಕವನ್ನು ಪ್ರಳಯದಿಂದ ರಕ್ಷಿಸು. ಅಧರ್ಮ ಕ್ರಮದ ಧರ್ಮವು ರೂಪೆಳ್ಳೇಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಸ್ವಾಮಿ. ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ನಾನು ಈ ಯುದ್ಧದಲ್ಲಿ ನೂತನ ಜಗತ್ತನ್ನೇ ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೊಯಿಸಿ
ವೀರದರ್ಪದಿಂದ ಸುಸರ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಪುಣ್ಯ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು. ವಾಸುದೇವ, ಈ ನಿಮ್ಮ ದೇಹವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಇಡೀ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ. ಆದ್ರಿಂದ ರಕ್ತಪಾತದ ಅವಶ್ಯಕತೆ ಏಕೆ ವಾಸುದೇವ? ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸಿದ ಹೊರತು ಮತ್ತಾವ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರ್ಯದಿಂದ ಪ್ರಮತ್ತರಾದ ಕ್ಷತ್ರಿಯರ ನರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ. ರುಕ್ಮಿಣಿ ವಾಸುದೇವ, ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸ್ಥಾಪನೆ ಆದಾದ್ರೆ ಅಂತಹ ಧರ್ಮಕ್ಕೆ ಧಿಕ್ಕಾರರು ಈ ಯುದ್ಧ ನಡೆಸಲು ಮತ್ತೊಂದು ಸಾರಿ ಪ್ರಯತ್ನಿಸಿ ಪ್ರಾಣೇಶ್ವರ. ರುಕ್ಮಿಣಿ, ನಿನ್ನ ಮಾತಿನಂತೆಯೇ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆ. ಆದರೆ ನನ್ನೀ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು. ಇಲ್ಲ ಸ್ವಾಮಿ, ಸಫಲವನ್ನು ಮಾಡಿಕೊಂಡು ಬರುವರಾಗಿ ಪ್ರಾಣೇಶ್ವರ. ಆಗಲಿ ರುಕ್ಮಿಣಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯ ಮಾಯೆ, ಮಂದರ ಗಿರಿಧರ ನರಸಿದಯ ಮಾಯೆ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕೂರ್ಮವತಾರಿಯೇ ನಿಮ್ಮ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಕೂರ್ಮವತಾರಿಯೇ ನಿಮ್ಮ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಶ್ಯಾಮಲ ಬಾಣನೆ ನಿಮ್ಮ
ಕಂದ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಕಂದ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಮನ ಮಂದಿರದೊಳು ನೆಲೆಸಿ ಆ ಮಂದಿರದೊಳು ನೆಲೆಸಿ ಪ್ರಳಯಾನಂದದ ಸವಿರಸ ಬೀರುವ ಪ್ರಳಯಾನಂದದ ಸವಿರಸ ಬೀರುವ ಚೆಲುವಿನ ತಾರೆ ಒಲವನು ತೋರೆ ನಿಲ್ಲುಕು ನೀಲಾಂಬರಿ ಚೆಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯ ಮಾಯೆ ಮಂದರ ಗಿರಿಧರ ನರಸಿದಯ ಮಾಯೆ ಸಿಂಧು ತಿಲಕಶಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕಶಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಕೃಷ್ಣ ಮೊರೆಯ ಕೇಳುವ ಗೋಪಿಲೋಲ ಕೃಷ್ಣ ಧರೆಗೆ ಭಾರವೇ ನನ್ನ ಜನುಮ ವ್ಯರ್ಥವೇ ಹರಿಯೆನ್ನನೆ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ತಂದೆ ತಾಯಿ ಬಂಧು ಬಳಗ
ದೇವಿ ಮುಂದೆ ಬರುವುದೊಂದು ತಿಳಿಯದ ದೇವ ನಿನ್ನ ನೇಮಕ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತೆಯ ಮುಖ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತೆಯ ಮುಖ ಬಟ್ಟ ಬಯಲು ಎಂಬ ಜಗದಿಗ ಬಿಟ್ಟಿಯೇ ಕುಲಾಯಕ ಬಟ್ಟ ಬಯಲು ಎಂಬ ಜಗದಿಗ ಬಿಟ್ಟಿಯೇ ಕುಲಾಯಕ ಹರಿಯೇ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನ್ಮ ವ್ಯರ್ಥವೇ ವಾಸುದೇವ ಪರಮಾತ್ಮ ವೀರ ಪರಾಕ್ರಮಶಾಲಿಗಳಾದ ಪಾಂಡವರ ಪತ್ನಿಯಾಗಿದ್ದರೂ ಸಹ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಿಸಲಾಗದೆ ಕಾಲ ಕಳೆಯಬೇಕಾಗಿದೆ. ಎಲ್ಲಿರುವೆ ತಂದೆ, ಬೇಗ ಬಂದು ನನ್ನನ್ನು ಕಾಪಾಡಲಾರೆಯ? ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ಹಗಲಿರಳು ನೆನೆದು ಏಕೆ ನಿನ್ನ ಮನಸ್ಸಿಗೆ ಬೇಸರವನ್ನು ತಂದುಕೊಂಡಿದೆ? ನಿನ್ನ ಬಹುದಿನಗಳ ಚಿಂತೆಯು ಈಡೇರುವ ಕಾಲವು ಹತ್ತಿರವಾಗುತ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ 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 ಎನ್ನು ಬಿಟ್ಟಿಲ್ಲವೇ ನನ್ನ ಆ ನಿನ್ನ ಹುಚ್ಚುತನದ ಭ್ರಾಂತಿ? ಹಿಂದೆ ನಮ್ಮೈವರನ್ನು ಅಗ್ರಜ ಸಹೋದರ, ಹಿಂದೆ ನಮ್ಮೈವರನ್ನು ಸುಜೀವವಾಗಿ ಸುಡಲೆತ್ತಿಸಿದರಲ್ಲ ಆ ಕುರುಡನ ಮಕ್ಕಳು, ಅವರಲ್ಲಿ ನಮಗೆ ಶಾಂತಿ. ನನಗೊಪ್ಪದು ಅಗ್ರಜ, ಒಪ್ಪದು. ಗುರುಗುಲಾದವರನ್ನು ವಧಿಸುವರು. ಗುರುಗುಲಾದವರನ್ನು ವಧಿಸುವರು. ಸುರಿಯಂ ಬೆರೆದು ಕಾರದೆ ಅಗ್ರಜ ಸಿರಿಯಂ ಬೆರೆದು ಕಾರದೆ ಧಿಕ್ಕರಿಸಿ ಗುರುಗುಲಾದವರನ್ನು ವಧಿಸುವರು. ಅನುಜರಮ್ಮ ಅಕ್ಕರೆಯಿಲ್ಲದ ಸೊಕ್ಕಿದ ಕುರುಡರ ಕೊನ್ನೆಗಳ ಅನುಜರಮ್ಮವ ಅಕ್ಕರೆಯಿಲ್ಲದ ಸೊಕ್ಕಿದ ಕುರುಡರ ಕೊನ್ನೆಗಳ ಪಕ್ಕದವೆಲ್ಲವ ಭಕ್ಷಿಸಿ ನಮ್ಮ ಕಣ್ಣಾಯ ಪಕ್ಕದವೆಲ್ಲವ ಭಕ್ಷಿಸಿ ನಮ್ಮ ಕಣ್ಣಾಯ ರಕ್ತದರ ಲಕ್ಷಿಸದೆ ಕಡಗಿಸಿ ಮಾಡಿ ಒಳಗೆ ಲಕ್ಷಿಸದೆ ಕಡಗಿಸಿ ಮುಚ್ಚಿಸದೆ ಒಳಗೆ ಸವೇಳ ಪತ್ನಿಯ ಗರ್ಭವು ಜರಿದ ಸವೇಳ ಪತ್ನಿಯ ಗರ್ಭವು ಜರಿದ ದುರ್ಮೂರ್ಖರಲ್ಲ ಬಗೆದು ಬಿದ್ದ ಗುರುಕುಲಾದವರನ್ನು
ಕೊಬ್ಬಿದ ದೇಹದ ಮಾಂಸದ ಮುದ್ದೆಯನ್ನು ರಣರಂಗದೊಳಗೆ ಹಕ್ಕು ನರ್ತಿಸುವ ರಣಭೂತಗಳಿಗೆ ರಸದೌತಣ ಮಾಡಿಸಿದಾಗಲ್ಲವೇ ನನಗೆ ಶಾಂತಿ. ಅವನ 99 ಮಂದಿ ಸೋದರ ರುಂಡ ಮುಂಡಗಳನ್ನು ರಣಚಂಡಿ ರುಂಡ ಮಾಲೆಗೆ ಮೀಸಲಿಟ್ಟಾಗಲ್ಲವೇ ನನಗೆ ಶಾಂತಿ. ಆಗ ನನ್ನ ಗದಾದಂಡಕ್ಕೆ ವಿಶ್ರಾಂತಿ. ಶಾಂತಿಯಂತೆ ಸಮಾಧಾನವಂತೆ ನನಗೊಪ್ಪದೋ ಒಪ್ಪದೋ ಒಪ್ಪದೋ. ಸಹೋದರ ವಿಮರ್ಶನ ಶಾಂತನಾಗು ತಮ್ಮ. ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ, ದೀನರ ನಾಟ ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ. ಸಂವಜಿದಾತ ತುಜನ ಪ್ರೀತ, ಸಂವಜಿದಾತ ತುಜನರ ಪ್ರೀತ, ಭಾವತೀತ ಭಾಗ್ಯವಿದಾತ, ಭಾವತೀತ ಭಾಗ್ಯವಿದಾತ, ದೇವಾನಿ ದಯ ತೋರಿದ ದೀನರ ನಾಥ, ದೇವಾನಿ ದಯ ತೋರಿದ, ದೇವಾನಿ ದಯ ತೋರಿದ. ಅನುದಿನ ನಿನ್ನ ನನಪಾಠವನೋ, ಅನುದಿನ ನಿನ್ನ ಗಣಪಾಠವನೋ, ಅನುದಿನ ನಿನ್ನ ಗಣಪಾಠವನೋ, ಕನಸು ಮನಸ್ಸಿನಲ್ಲೇ ಜಾಣಿಕೆ ದೇವ, ಕನಸು ಮನಸ್ಸಿನಲ್ಲೇ ಜಾಣಿಕೆ ದೇವ, ದೇವಾನಿ ದಯ ತೋರಿದ ದೀನರ ದಾತ, ದೇವಾನಿ ದಯ ತೋರಿದ, ದೇವಾನಿ ದಯ ತೋರಿದ. ಕೃಷ್ಣ ಕೃಷ್ಣ ಅಣ್ಣ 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 ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ. ವೇಣುಗೋಪಾಲ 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 ಶ್ರೀಗಜನಪಾಲ ಪಾವನ ಲೀಲಾ, ಶ್ರೀಗಜನಪಾಲ ಪಾವನ ಲೀಲಾ, ರುಕ್ಮಿಣಿ ಲೋಲ ಆನಂದಮಾಲ,
ಆದರೆ ಹೇಳು. ಮಾತಾಡು. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನಾದ ಪುರುಷೋತ್ತಮ, ನಮ್ಮ ಮರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೆ. ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದುದು ದೇವ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಧರ್ಮನಂದನ, ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನಲ್ಲನೆಯ ಸಿರಿ ಸಂಪದದ ಮುರಹರಿ ಮಹಿಮನಾಗಿ ಪಾಪದ ವರೆಯ ದರ್ಶನಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾದಯಂ ಪವಿತ್ರಗೊಳಿಸಲೆಂತೋ ಮುಂದೆಗೋ ರಾಜ್ಯ ನೀಕ್ಷಿಸಿ ಸೈಪೆನೆ ದಿಟದಿ ಆಪತ್ ಬಾಂಧಿವೆ ಕರಮಣಿಗೆ ಬೇಡುವೆನು ಕೃಷ್ಣ ಕೃಷ್ಣ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಭೀಮಸೇನ, ನಮ್ಮಗಳ ವಿಮತಕ್ಕೆ ಅಗ್ರಜನ ಗಂಟು ಧರ್ಮದ ಕಟ್ಟು ಗೋತಾಕರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾಂತು ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಈ 7 ಜನ್ಮಗಳನ್ನು. ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತನ್ನು ರಣಕ್ಕೆ ತಲೆಗಳನ್ನು ಹಚ್ಚಿ ಎಳಗಳನ್ನು ರಣದಾದೀರಿಸಿಕೊಳ್ಳುವೆ ರಣದಾದೀರಿಸಿಕೊಳ್ಳುವೆ. ಕೃಷ್ಣ, ಭೀಮಸೇನ, ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತನ್ನು ರಣಕ್ಕೆ ತಲೆಗಳನ್ನು ಹಚ್ಚಿ ಎಳಗಳನ್ನು ರಣದಾದೀರಿಸಿಕೊಳ್ಳುವೆ ರಣದಾದೀರಿಸಿಕೊಳ್ಳುವೆ. ಪಾಂಡವರ ರಸಿಯ ದುರ್ಬಲ ಮುಟ್ಟಿದ ಸಣ್ಣ ಕೌರವರ ಗುಂಡಿಗೆ ಸೀಳೆ. ಪಾಂಡವರ ರಸಿಯ ದುರ್ಬಲ ಮುಟ್ಟಿದ ಸಣ್ಣ ಕೌರವರ ಗುಂಡಿಗೆ ಸೀಳೆ. ಕಂಡ ಎಲುಬುಗಳ ತುಂಡರಿಸಿ ಕಣ ಚಂಡಿಗೆ ಉದಳ ಮಾಡಿಸುವನು. ಕಂಡ ಎಲುಬುಗಳ ತುಂಡರಿಸಿ ಕಣ ಚಂಡಿಗೆ ಉದಳ ಮಾಡಿಸುವನು. ಓರ್ಗರೆವ ಕಾರಣ ಅನ್ವಯ ಆರ್ಭಟಿಸಿ ಈ ಭೀಮನ ಕಲೆಯ ಚಂದತ್ವವನ್ನು ತೋರ್ಪಡಿಸಿ ನೋಡ ಅನ್ವಯ ಆರ್ಭಟಿಸಿ ಈ ಭೀಮನ ಕಥೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದ ಮೆರೆದ ಗುರುವರನ ಕಾಲ್ಗಳ ಬಿಡಿದು ಗಿರಗಿರದ ತಿರುಗಿಸಿದ ಕಾಂಪಳಿಸುವನು. ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತನ್ನು ರಣಕ್ಕೆ ತಲೆಗಳನ್ನು ಕತ್ತಿ ಎಲೆಗಳನ್ನು ರಣದಾದೀರಿಸಿಕೊಳ್ಳುವೆ ರಣದಾದೀರಿಸಿಕೊಳ್ಳುವೆ ರಣದಾದೀರಿಸಿಕೊಳ್ಳುವೆ. ಕೃಷ್ಣ, ನಮ್ಮಗಳ ಓಹೋ ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಅರ್ಜುನ. ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಆರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅದನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಅಗ್ರಜನೆಂಬ ಮಮಕಾರರ ಪೆಟ್ಟು ನಮ್ಮನ್ನು ಮುಂಬರಲು ಪಡೆಯುತ್ತಿಲ್ಲ. ಛೇ, ನಮ್ಮ ಹೇಳಿತನಕ್ಕೆ ಧಿಕ್ಕಾರ. ಓ ಅರ್ಜುನ,
ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೆ ಧರ್ಮಸಮ್ಮತ ತಾನೇ? ಅಣ್ಣ, ಅಗ್ನಿಸುತೆ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿಯೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲೇ ಜನಾರ್ದನ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿಯೇಕೋ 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 ನೀ ಕರುಣಾ ಕೃಷ್ಣ
ಹೀಗಿರುವಾಗ ನಾನೇನೆಂದು ಹೇಳಲಿ? ಧರ್ಮ ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಜೂಜಿನ ವ್ಯಾಮೋಹವು ತಲೆಗೇರಿ ಕಡೆಗೆ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಡುವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ನ್ಯಾಯಸಮ್ಮತ. ಇವರು ನನ್ನ ಪತಿ. ಇನ್ನು ಭೀಮಸೇನ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಆ ಭಂಡ ಬಕನನ್ನೇ ಕೊಂದ ಮಹಾನ್ ದೋರ್ದಂಡ. ನಿಮಗೇಕೆ ಬೇಕು ಈ ಗದಾ ದಂಡ? ಇದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಅಂದಮದಿಯ ಕೌರವರನ್ನು ಸಲ್ಲಿ ನಮಗೆ ಸಲ್ಲದು. ಅಂದಮದಿಯ ಕೌರವರನ್ನು ಸಲ್ಲಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಡೆ ವಂದಿಸಿ ಹೇಳುವೆ ನಿನಗೆ. ತಂದೆ ಪಾಂಡು ಜನಕ ನಾಡೆ ವಂದಿಸಿ ಹೇಳುವೆ ನಿನಗೆ. ಅಂದಮದಿಯ ಕೌರವರನ್ನು ಸಲ್ಲಿ ನಮಗೆ ಸಲ್ಲದು. ಸಲ್ಲಿ ನಮಗೆ ಸಲ್ಲದು. ಸಲ್ಲಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಜ್ಞೆ ಹೇಳಿಸಿದ. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಜ್ಞೆ ಸಮವಹಿಸಿ ದುಡಿದಿರುವೆವು. ಸಮವಹಿಸಿ ದುಡಿದಿರು ಒಪ್ಪಿದ ರಾಕ್ಷಸರ ಗರ್ವ ಸೇರುವ ಕಲೆಗಳು. ಗರ್ವ ಸೇರುವ ಕಲೆಗಳು. ಅಂದಮನೆಯ ಕೌರವರನ್ನು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಸಾಕು ಮಾಡಿ. ಬೆಚ್ಚದಿರು ಕೆಚ್ಚನೆಯ ಭೀಮರ ರಾಣಿ ಪಾಂಡವರ ಪಡಿಬೇಡಿ. ಈ ನನ್ನ ಕಲೆಯ ಜಯಕಾರಕ್ಕೆ ಬೆಚ್ಚದವರನ್ನು ಅಚ್ಚಿನಿಂದ ಚಚ್ಚಿ ನುಚ್ಚು ನೂರು ಮಾಡಬಲ್ಲ ದೇವಿ. ಇನ್ನು ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಓಹೋ ದಶನಾಮಧಾರಿ ಆ ಪರಶುವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ ಅಲ್ಲವೇ? ನಿಮಗೇಕೆ ಬೇಕು ಈ ಗಾಂಧೀವ? ಇದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಪಾಂಚಾಲಿ ಸಾಕು ಮಾಡಿ. ದುರುಳ ದುಶಾಸನನು ಸೀರೆಯ ಸೆಳೆವಾಗ ದುರುಳ ದುಶಾಸನನು ಸೀರೆಯ ಸೆಳೆವಾಗ ದುರುಳ ದುಶಾಸನನು ಸೀರೆಯ ಸೆಳೆವಾಗ ದುರುಳ ದುಶಾಸನನು ಸೀರೆಯ ಸೆಳೆವಾಗ ಮಾಡಿದ ಪಂಥವ ಮರೆತಿರೇಳಿದು. ಸಾಕು ಮಾಡಿದು. ಮಾಡಿದ ಪಂಥವ ಮರೆತಿರೇಳಿದು. ಮಾಡಿದ ಪಂಥವ ಮರೆತಿರೇಳಿದು. ಮಾಡಿದ ಪಂಥವ ಮರೆತಿರೇಳಿದು. ಮರೆತಿಲ್ಲ ದೇವಿ. ಪ್ರಾಣೇಶ್ವರ, ಏಕೆ ಮರೆತಿಲ್ಲ? ಏಕೆ ಮಾಡಿದ ಪಂಥವು ಏನಾಯಿತು? ಮರೆತಿಲ್ಲ ದೇವಿ. ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ. ಕರ್ಣನ ಶಿರವ ಧರೆಗಿಡಹುವೆ ಎಂದು ಕರ್ಣನ ಶಿರವ ಧರೆಗಿಡಹುವೆ ಎಂದು ಕರ್ಣನ ಶಿರವ ಧರೆಗಿಡಹುವೆ ಎಂದು
ಏನಾಯಿತು? ಮಾಡಿದ ಪಂಥವು ಏನಾಯಿತು? ನಿಮ್ಮಯ ಬಾಳೆದಗೆ, ನಿಮ್ಮಯ ಬಾಳೆದಗೆ, ನಿಮ್ಮಯ ಬಾಳೆದಗೆ, ನಿಮ್ಮಯ ಬಾಳೆದಗೆ, ನಿಮ್ಮಯ ಬಾಳೆದಗೆ. ಅಣ್ಣ, ಅಣ್ಣ, ಸಹೋದರಿ, ಇವರಾರೋ ನನ್ನ ಪತಿಗಳಲ್ಲ. ಇವರೆಲ್ಲ ನನ್ನ ಪಾಲಿನ ಮೃತ್ಯು ಸರೋವರಗಳು. ಅಣ್ಣ, ಸಹೋದರಿ, ನಿಮ್ಮ ಬೆಂಬಲ ಒಂದಿದ್ದರೆ ಸಾಕಣ್ಣ. ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣದುರ್ಗೆಯಾಗಿ ರಣರಂಗವನ್ನು ಪ್ರವೇಶಿಸಿ ನನ್ನ ಶತ್ರುಗಳನ್ನೆಲ್ಲ ನಾನೇ ನಾಶ ಮಾಡಿಬಿಡುವೆ. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬೆಂದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಸಹೋದರಿ, ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಹೇಳಿದನಷ್ಟೇ. ಇವಳು ಹೇಳಿದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯ. ಏಕೆ ಕೃಷ್ಣ, ಏಕೆ? ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಇದನ್ನು ಅವರೇ ಬಗೆಹರಿಸಲಿ. ಅದಕ್ಕೂ ನನಗೂ ಆದ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಬ್ಬ, ಸಂಬಂಧವಿಲ್ಲದೆಯೇ ಅಂದು ಕುರುಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೇನು ಧನಗದ ದಂಡದಿಂದ ಆ ದುರ್ಯೋಧನ ತೊಡೆಯ ಪುಡಿಗುಟ್ಟುವೆನೇನು ನುಡಿದೆಯೋ ಗಂಡುಗಲಿ ನೀನಂದು ದಂಬದ ನುಡಿಗಳ ನುಡಿದು ಭವ ಕೃಷ್ಣ ಮರೆತೆಯೋ ಕೃಷ್ಣ, ಮರೆತು ನಿದ್ರೆಯೊಳಿಯೋ ಹಿಡಿಂಬ ಮನೋಹರ ಕಣ್ಣೀರು ಕರೆಯದಿರುವಲ್ಲವೇ? ಈ ನಿನ್ನ ಕಮ್ಮನೆಯ ಬದಲಾಗಿ ಹಾಗೆ ಹೆಣ್ಣಂದಿರ ಕಣ್ಣಲ್ಲಿ ಸದಸಾಸುಮಡಿ ಕಂಬನಿಯನ್ನು ಧರಿಸುವೆನು. ಕಾಲವಲ ಕೌರವಲ ಬೆಂಬಲವಾಗಿ ನಿಲ್ಲಲಿ. ಕಾಲಾಕಿ ಕುರು ಸಮುದ್ರ ಸೆಳೆದು ತರುವೆನ. ದುಶ್ಯಾಸಲೆಂಬ ದುಷ್ಟ ಕೀಟಗಳನ್ನು ಬಾಯದು. ದುಶ್ಯಾಸನ ಒಡಲ ಪುಡಿಗುಟ್ಟಿ ಆತಕಿ ದುರ್ಯೋಧನ ಕಡೆ ಮುರಿದು ತುಪದ ಸುತೆ ಕೊಟ್ಟಿಸುವೆ ಈ ನಿನ್ನ ಬುಡಿಯ ಒಡೆದಿರುವೆತೆಯ ನರಕಮರ್ದನ. ಕೇಳಿರಿ ನನ್ನ ವಿಮತವ. ಗುಡುಗಿದರಗಲಿ ಈ ಭೂಮಿ ಗಡಗಡನೆ ಬಿರಿಯಲಿ. ಉಚ್ಚಿದ ರಭದಲ್ಲಿ ಸಪ್ತ ಸಾಗರವು ಬೋರ್ ಕರೆಯಲಿ. ಗುಡುಗಿದರಗಲಿ ಈ ಭೂಮಿ ಗಡಗಡನೆ ಬಿರಿಯಲಿ. ಉಚ್ಚಿದ ರಭದಲ್ಲಿ ಸಪ್ತ ಸಾಗರವು ಬೋರ್ ಕರೆಯಲಿ. ಗುರುವನ ತಿರುವನ್ನು ಕಡಿಯದ ಬಿಡುವೆನ. ಗುರುವನ ತಿರುವನ್ನು ಕಡಿಯದ ಬಿಡುವೆನ. ದರದಿ ಗಂಧರದಿ ಮುಳುಗಿದ ವಿಜಯವ. ದರದಿ ಗಂಧರದಿ ಮುಳುಗಿದ ವಿಜಯವ. ಗುರುಕುಲಭೋ ತೊರೆದಿಡುವೆ. ಗುರುಕುಲಭೋ ತೊರೆದಿಡುವೆ. ದುರುಳ ಕೌರವನ ಪರಿಪರಿವಿಧದಲ್ಲಿ. ದುರುಳ ಕೌರವನ ಪರಿಪರಿವಿಧದಲ್ಲಿ. ಹುಡುಗಿ ನಡೆಯಲಿ ಈ ಭೂಮಿ ಕಡಗಡಲೆ ಬಿಡಿಯಲಿ. ಉಚ್ಚಿದ ರಭದಲ್ಲಿ ಸಪ್ತ ಸಾಗರ ಓರ್ ಕರೆಯಲಿ. ಓರ್ ಕರೆಯಲಿ. ವಾಸುದೇವ ದಯಮಾಡಿ ಸತಿ ಕರೆಯವರು ತಿರಾಕರಿಸಿ ಬಿಡು. ಭೀಮಸೇನ ನಿಲ್ಲಯ್ಯ, ಭೀಮಸೇನ ನಿಲ್ಲು. ವಾಸುದೇವ,
ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳು ಉಂಟು ಮಾಡಿದ ಆ ಪಾಷಾಂಡರನ್ನು ಸಂಧಿಯೇ. ಪಾಲಾಕ್ಷನಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವಂ. ಪಾಲಾಕ್ಷನಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವಂ. ವಿಧ ವಿಧ ಅಸ್ತ್ರ ಪ್ರಯೋಗದಿ ಗಳಿಸಿದೆನ ವಿಜಯನೆಂಬ ಪೆಸರ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ, ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ಅನುಜರ ಈ ಪರಿನೋಯಿಪುದು ತರವೆ ಧರ್ಮ ಜಗೆ. ಕೃಷ್ಣ ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದು ತೀರಲೇಬೇಕು. ಅರ್ಜುನ, ಪಾರ್ಥ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಧಗಧಗನೆ ಒತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕಿಸುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಧರ್ಮನಂದನ, ಕಾಳಗೈವೋದು ಅಸಮತವ್ಯಮಗೆ. ಸಹೋದರಿ, ಕಾಳಗೈವೋದು ಅಸಮತವ್ಯಮಗೆ. ಚಾಳಿಸಬೇಡೆನ್ನ ಬೇಡುವೆ ದೇವ. ಚಾಳಿಸಬೇಡೆನ್ನ ಬೇಡುವೆ ದೇವ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರವಿಲ್ಲದಗುವ ಪಾಪದ ಫಲವೇಕೆ? ಸಮರದಿಂದೊದಗುವ ಪಾಪದ ಫಲವೇಕೆ? ಕದನವು ಬೇಡ ಮಗೆ ಓ ದೇವ, ಕದನವು ಬೇಡ ಮಗೆ. ಕೃಷ್ಣ ಕೃಷ್ಣ. ಪರಮಾತ್ಮ, ಪರಮಾತ್ಮ, ನನ್ನ ಬುದ್ಧಿಗೆ ಮುಕ್ಕು ಕವಿದಂತಾಗಿರು. ಸಕಲ ವಿಚಾರವನ್ನು ಹರಿತ ಪ್ರಭು ನೀನು. ನಿನ್ನ ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಅಣ್ಣ, ಸಹೋದರಿ, ಧರ್ಮ ಪ್ರಭುವಿನ ಮಾತಿಗೆ ಕಟ್ಟು ಬಿದ್ದು ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಎಷ್ಟೇ ಆದರೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟಿಸುವ ಭಾರವು ನಿಮ್ಮದಲ್ಲವೇ ಅಣ್ಣ? ಹೌದು ಸಹೋದರಿ. ಸಹೋದರಿ ಅಗ್ನಿಸುತೆ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ವ್ಯಾಕುಲ ಪಡಲೇಕೆ ಹೃದಯಳೆ ನೀನು. ವ್ಯಾಕುಲ ಪಡಲೇಕೆ ಹೃದಯಳೆ ನೀನು. ಮರೆವನ್ನೆ ನಿಮ್ಮನು ಮುರವೈರಿ, ಮರೆವನೆ ನಿಮ್ಮನು ಮುರವೈರಿ. ನಿನ್ನ
ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರುವೆ. ಮದಿಸಿದ ಕೌರವನ ಮೂಲವ ಸಂಹರಿಸಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ಸರ್ಪಲಾಂಛನದ ಭಸ್ಮ ಮುಡಿವೆ ಕಪಿ ಧ್ವಜವ ಸರ್ಪಲಾಂಛನನ ಭಸ್ಮ ಮುರಿಯುವೆ ಕಪಿ ಧ್ವಜವ ಪಡದಿರುಂದಿ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರುಂದಿ ಸದೆಯೊಳು ಚಿಂತೆ ಪಡದಿರುಂದಿ ಮನದೊಳು ಚಿಂತೆ ಪಡದಿರುಂದಿ. ಸಹೋದರಿ ಹಗ್ಗಿಸುತ್ತೆ, ಅಣ್ಣ. ನೀನು ಚಿಂತಿಸಬೇಡ. ನಾನು ಆ ದುರ್ಯೋಧನನ ಆಸ್ಥಾನಕ್ಕೆ ತೆರಳಿ ಆತನನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಕೊಂಡೇ ಬರುವೆನು. ಅಣ್ಣ, ಆದರೆ ನಿನ್ನ ಪತಿಗಳಾದ ಭೀಮಾರ್ಜರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ನಾನಿನ್ನು ಬರಲೇ? ಹಾಗೆ ಆಗಲಿ ಅಣ್ಣ. ಸಹೋದರಿ